ನಾಟಕದೆಡೆಗೆ ತಿರುಗಿ ನೋಡುವಂತೆ ಮಾಡಿದ ರಾಜಮನೆತನ, ಕರುನಾಡ ಪ್ರಕೃತಿಯ ಸೊಗಡು ಸೆಳೆಯುತ್ತಿದೆ ಎಲ್ಲರ ಮನ. ಇವೆರಡರ ಸಂಗಮ ಇಂದು ಕನ್ನಡ ನಾಡಿನ ಸಂಭ್ರಮ. ರಾಜವಂಶ, ಕದಂಬರ ಕದಲಾಟ, ರಾಷ್ಟ್ರಕೂಟರ ಮೆರೆದಾಟ. ಕೀರ್ತಿ ಹೆಚ್ಚಿಸಿದ ಹೊಯ್ಸಳರು, ಐಶ್ವರ್ಯ ಹೆಚ್ಚಿಸಿದ ವಿಜಯನಗರ ಸಾಮ್ರಾಜ್ಯ. ದೇಶವೇ ಕಾಣದ ಪ್ರಗತಿಯನ್ನು ಮೈಸೂರಿನಲ್ಲಿ ತಂದ ಮೈಸೂರು ಒಡೆಯರು. ಚಾಲುಕ್ಯರಂತ ರಾಜರು ಮೆರೆದ ನಾಡು ನಮ್ಮ ಕರುನಾಡು. ಪ್ರಕೃತಿ ಸೌಂದರ್ಯ. ಹಚ್ಚ ಹಸುರಿನ ಅರಣ್ಯದೊಳು ಪಸರಿಸಿ ನಿಂತಿರುವ ಚಿಗುರೆಲೆಗಳು, ಕೈಗಿಲುಕದ ಜೋಗದ ಗುಂಡಿಯು, ಮೆರೆಯಲು ಚಂದನದ ಮರವು, ಕಂಗೊಳಿಸುವ ಪಟ್ಟದ ಕಲ್ಲು ಐಹೊಳೆಯು, ಜೀವನದಿಯಾದ ಕನ್ನಂಬಾಡಿ ಕಟ್ಟೆಯು, ಮಲೆನಾಡಿನ ಗೊಂಬೆಯು, ಹರಿಯುವ ಕಾವೇರಿ ಕೃಷ್ಣ ತುಂಗೆಯು, ಕನ್ನಡ ನಾಡಿನ ಸೌಂದರ್ಯಕ್ಕೆ ಇದುವೇ ಕನ್ನಡಿಯು. ಇದು ನಮ್ಮ ಕರ್ನಾಟಕ. ನಾಡು ಬೆಳೆದಂತೆ ಇತ್ತ ಕಾಡು ಬೆಳೆಯುತ್ತಿತ್ತು. ರಾಜರು ತಮ್ಮ ವಿಜಯದ ಸಂಕೇತವಾಗಿ ನಿರ್ಮಿಸಿದ ದೇವಾಲಯವು ಇಂದು ಐತಿಹಾಸಿಕ ಸ್ಥಳವಾಯಿತು. ಅಂದು ಬೆಳೆದ ಕಾಡು ಇಂದಿನ ಪ್ರಕೃತಿ ಸೌಂದರ್ಯಕ್ಕೆ ಕಾರಣವಾಯಿತು. ಇವೆರಡರಿಂದ ಇಂದು ನಮ್ಮ ಕರ್ನಾಟಕದ ಬೆರಗು ಹೆಚ್ಚಾಯಿತು.
ಕರ್ನಾಟಕ ಒಂದು ರಾಜ್ಯ, ಹಲವು ಜಗತ್ತುಗಳು. ಬಣ್ಣದ ಜಗತ್ತಿನ ವೈಖರಿ ಹೆಚ್ಚಿಸಿದ ತುಳುನಾಡು, ಕಾಡು ಮೇಡುಗಳಿಂದ ಮರೆಯುತ್ತಿರುವ ಮಲೆನಾಡು, ಕನ್ನಡವನ್ನೇ ಉಸಿರಾಡುತ್ತಿರುವ ಸಾಹಿತಿಗಳ ಬೀಡು, ಶತ್ರುಗಳ ನಾಶಕ್ಕೆ ಕಚ್ಚೆ ಕಟ್ಟಿ ನಿಂತ ವೀರರ ನಾಡು, ಕಲ್ಲಲ್ಲಿ ಜೀವ ತುಂಬಿಸಿದ ಶಿಲ್ಪಕಲೆಯ ಸೊಗಡಿನ ಬೀಡು, ಚಿನ್ನದ ನಾಡು, ಚಂದನದ ನಾಡು, ನಮ್ಮ ಕರುನಾಡು.